ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ಈ ಹಾಡು ದುರ್ಗಂಗೆ ಹೇಗೆ ಗೊತ್ತು? ಪ್ರಾಣ ಹೋದರು ಪ್ರೀತಿ ನಿಲ್ಲದು ಎಂದು ಕಾವಲಿರುವೆ. ತಾಯಿಗಿಂತ ದೇವರೇ ಇಲ್ಲ, ಮಗಳಿಗಿಂತ ಮಿಗಿಲಿಲ್ಲ. ಜನುಮದ ಈ ನಂಟಿಗೆ ಎಂದು ಸಾವೇ ಇಲ್ಲ. ಜೋಜು ಲಾಲಿ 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 ಜೋಜು ಲಾಲಿ. ಶರತ್, ಇದೇ ಹಾಡನ್ನೇ ಅಲ್ವಾ ನಮ್ಮ ಅಂಬಿಕಾ ಹಾಡ್ತಾ ಇದ್ದಿದ್ದು? ಈ ಹಾಡು ದುರ್ಗನ್ಗೆ ಹೇಗೆ ಗೊತ್ತು? ಛೇ, ದಾರಿಲಿರೋ ಈ ಮುಳ್ಳನ್ನ ಪಕ್ಕಕ್ಕೆ ಬಿಸಾಕ್ಬೇಕು ಅಂತ ನಾನು ಅನ್ಕೊಂಡ್ರೆ ನನ್ನ ಕಾಲಿಗೆ ಚುಚ್ಚಿ ನನಗೆ ಹಿಂಸೆ ಕೊಡ್ತಿದ್ದಾಳೆ. ಸ್ಟುಪಿಡ್. ಯಾಕೆಲ್ರು ಹೀಗೆ ನೋಡ್ತಿದ್ದೀರಾ? ನಾನೇನಾದ್ರೂ ತಪ್ಪು ಮಾಡಿದ್ನಾ? ದುರ್ಗಾ, ಈ ಹಾಡು ನಿನಗೆ ಹೇಗೆ ಗೊತ್ತು? ಯಾವತ್ತಾದ್ರೂ ನಮ್ಮ ಹಿತನ್ ವಾಕ್ಮ್ಯಾನ್ ಅಲ್ಲಿ ಈ ಹಾಡನ್ನ ಕೇಳಿಸ್ಕೊಂಡು ನೆನಪಿನಲ್ಲಿ ಇಟ್ಕೊಂಡಿದ್ಯಾ? ಈ ಹಾಡ್ನ ಪುಟ್ ಮೇಡಮು ಇಷ್ಟ ದಿನ ಕೇಳ್ತಾ ಇದ್ದಿದ್ದು ಇದೇ ಹಾಡ್ನ? ಹೌದು ದುರ್ಗಾ, ಇದೇ ಹಾಡನ್ನ ಅಂಬಿಕಾ ಹಾಡ್ತಾ ಇದ್ದಿದ್ದು. ಹೌದಾ? ಅಂದ್ರೆ ನಿನಗೆ ಗೊತ್ತೇ ಇರ್ಲಿಲ್ವಾ? ಆದ್ರೂ ಇದೇ ಹಾಡನ್ನ ಹಾಡಿದ್ಯಾ? ಅದು ಮೇಡಮ್, ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ನಂಗೆ ಇದೇ ಹಾಡು ಹಾಡ್ತಿದ್ರು, ಹಾಗಾಗಿ ನನಗೆ ಗೊತ್ತು. ಆದ್ರೆ ಅಂಬಿಕಾ ಅವರು ಇದೇ ಹಾಡು ಹಾಡ್ತಿದ್ರು ಅಂತ ನನಗೆ ಗೊತ್ತಿಲ್ಲ ಮೇಡಮ್. ದುರ್ಗಾ ತಾಯಿ ಇದೇ ಹಾಡು ಹಾಡ್ತಾ ಇದ್ರ? ಹಾಗಾದ್ರೆ ಇದೇ ಹಾಡು ನನಗೂ ಹೇಗೆ ಗೊತ್ತಿರೋದಕ್ಕೆ ಸಾಧ್ಯ? ನಿಮ್ಮ ತಾಯಿ ಈ ಹಾಡನ್ನ ಹಾಡ್ತಾ ಇದ್ರ? ಹಾಗಾದ್ರೆ ಅಂಬಿಕಾನು ಇದೇ ಹಾಡನ್ನ ಹಾಡೋದಕ್ಕೆ ಹೇಗೆ ಸಾಧ್ಯ? ಹೌದಲ್ವಾ ಬಾಸು? ಅಂಬಿಕಾ ಅವ್ರದ್ದು ಯಾವ ಊರು? ದುರ್ಗಾಪುರನಾ? ನಾನು ಅವಳನ್ನ ಬೆಂಗಳೂರಲ್ಲೇ ಮೀಟ್ ಆಗಿದ್ದು. ಶರತ್, ಅಂಬಿಕಾ ಅನಾಥೆ. ಅವಳು ಬೆಳೆದಿರೋದು ಅನಾಥಾಶ್ರಮದಲ್ಲಿ. ಅವಳಿಗೆ ಅವಳ ಬ್ಯಾಕ್ಗ್ರೌಂಡ್ ಗೊತ್ತಿರೋಕೆ ಹೇಗೆ ಸಾಧ್ಯ? ಹಾ, ದುರ್ಗಾಪುರದಲ್ಲಿ ಹತ್ರದಲ್ಲಿರೋ ಎಲ್ಲ ಹಳ್ಳಿಯವ್ರಿಗೂ ಈ ಹಾಡು ಗೊತ್ತು. ಇದೇ ಲಾಲಿ ಹಾಡು ಹಾಡೇ ಮಕ್ಕಳನ್ನ ಮಲಗಿಸ್ತಾರೆ. ನಾನು ಚಿಕ್ಕವಳಿದ್ದಾಗ ನಮ್ಮ ಊರಲ್ಲಿರೋ ಎಲ್ಲ ಅಮ್ಮಂದ್ರೆಲ್ಲ ನಂಗೆ ಇದೇ ಹೇಳೋರು. ಬಹುಶಃ ಅಂಬಿಕಾ ಅವ್ರು ಕೂಡ ಅಲ್ಲೇ ಅಕ್ಕಪಕ್ಕದ ಊರವ್ರು ಆಗಿರ್ಬೋದು. ಅದಕ್ಕೆ ಅವ್ರಿಗೂ ಇದೇ ಲಾಲಿ ಹಾಡು ಗೊತ್ತಿದೆ ಅನ್ಸುತ್ತೆ.